ಏನೋ ಖಾಸಗಿ ಪತ್ರಿಕೆಯ ಸಂಪಾದಕನೆಂದು ಅಸಭ್ಯ ವರ್ತನೆಯನ್ನು ತೋರುವಂತಹ ಪ್ರಕರಣ. ಮಹಿಳೆ ಜೊತೆ ಅಸಭ್ಯವಾಗಿ ವರ್ತಿಸಿದ ವ್ಯಕ್ತಿಯನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಪ್ರತಿಭಟನೆ ಮಾಡ್ತಾ ಇರುವಂತಹ ಅಂಗನವಾಡಿ ಕಾರ್ಯಕರ್ತೆಯರ ಜೊತೆ ಈತ ಅಸಭ್ಯವಾಗಿ ವರ್ತಿಸಿದ ಅನ್ನುವಂತಹ ಆರೋಪ ಇದೆ. ಮುರಳಿ ಅಸಭ್ಯವಾಗಿ ವರ್ತಿಸ್ತಾ ಇದ್ದ ನಕಲಿ ಪತ್ರಕರ್ತ. 40 ವರ್ಷದ ಮುರಳಿ ಪ್ರತಿಭಟನಾ ನಿರತ ಮಹಿಳೆಯನ್ನ ಒಂಟಿಯಾಗಿ ತಬಾ ಅಂತ ಕರೆದಿದ್ದ. ಒಂಟಿಯಾಗಿ ಕರೆದು ವಿಳಾಸ ಫೋನ್ ನಂಬರ್ ಪಡಿತಾ ಇದ್ದ. ಮಹಿಳೆಯ ಫೋಟೋ ಕೂಡ ತೆಗಿತಾ ಇದ್ದ. ಆರೋಪಿ ಸದ್ಯ ಉಪ್ಪಾರಪೇಟೆ ಪೊಲೀಸರ ವಶದಲ್ಲಿದ್ದಾನೆ. ಈತನನ್ನ ವಶಕ್ಕೆ ಪಡೆದು ಈಗ ವಿಚಾರಣೆಗೆ ಒಳಪಡಿಸಲಾಗಿದೆ. ಅಸಭ್ಯವಾಗಿ ವರ್ತಿಸ್ತಾ ಇದ್ದ 40 ವರ್ಷದ ಮುರಳಿ ಅನ್ನುವಂತಹ ನಕಲಿ ಪತ್ರಕರ್ತನನ್ನ ಈಗ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಈತ ಪ್ರತಿಭಟನಾ ನಿರತ ಮಹಿಳೆಯನ್ನ ಒಂಟಿಯಾಗಿ ಕರೆದು ವಿಳಾಸವನ್ನ ಪಡಿತಾ ಇದ್ದ, ಫೋನ್ ನಂಬರ್ ಕೂಡ ಪಡಿತಾ ಇದ್ದ, ಆಕೆಯ ಫೋಟೋವನ್ನ ಕೂಡ ತೆಕ್ಕೊಳ್ತಾ ಇದ್ದ. ತಾನು ಪತ್ರಕರ್ತ ಅಂತ ಸುಳ್ಳು ಹೇಳಿ ಈ ರೀತಿಯ ನೀಚ ಕೃತ್ಯವನ್ನ ಈತ ಮಾಡ್ತಾ ಇದ್ದ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಈತನನ್ನ ವಶಕ್ಕೆ ಪಡೆಯಲಾಗಿದೆ. ನಾವೇನ್ ನೋಡ್ತಾ ಇದೀವಿ ಸ್ಕ್ರೀನ್ ಮೇಲೆ, ರೆಡ್ ಟೀ ಶರ್ಟ್ ಹಾಕಿರುವಂತಹ ಈ ವ್ಯಕ್ತಿ ಈತನೇ ಈ ನಕಲಿ ಪತ್ರಕರ್ತ. ಆತ ಅಲ್ಲಿಗೆ ಯಾಕೆ ಹೋಗಿ ಕೃತ್ಯವನ್ನ ಮಾಡಿದಾನ ಗೊತ್ತಿಲ್ಲ. ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಂತಹ ಮಹಿಳೆಯರ ಬಳಿ ಹೋಗಿ ತಾನು ಪತ್ರಕರ್ತ ಅಂತ ಹೇಳಿಕೊಂಡು ಅವರ ಫೋಟೋಗಳನ್ನ ಕ್ಲಿಕ್ಕಿಸಿ ಇತ್ತಬಾ ಅಂತ ಮಹಿಳೆಯನ್ನ ಬದಿಗೆ ಕರೆದು ಆಕೆಯ ವಿಳಾಸ, ಹೆಸರು ಮತ್ತು ಫೋನ್ ನಂಬರ್ ಅನ್ನ ಪಡಿತಾ ಇದ್ದ. ಈ ಬಗ್ಗೆ ಗೊತ್ತಾದಾಗ ರೊಚ್ಚಿಗೆದ್ದಂತಹ ಮಹಿಳೆಯರು ಈತನ ವಿರುದ್ಧ ಕೂಗಾಡಿದ್ದಾರೆ. ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದಂತಹ ಪೊಲೀಸರು ಈತನನ್ನ ಈಗ ವಶಕ್ಕೆ ಪಡೆದು ಕರ್ಕೊಂಡು ಹೋಗಿದ್ದಾರೆ. ಸದ್ಯ ಈತ ಉಪ್ಪಾರಪೇಟೆ ಪೊಲೀಸರ ವಶದಲ್ಲಿದ್ದಾನೆ. ಇಲ್ಲಿ ಅಂಗನವಾಡಿ ಕಾರ್ಯಕರ್ತರ ಪ್ರತಿಭಟನೆ ಮಾಡ್ತಾರೆ. ಒಬ್ಬ ಮುರಳಿ ಅಂತ ಬಂದ್ಬಿಟ್ಟು ಮಹಿಳೆಯರ ಫೋಟೋ ಹೊಡ್ಕೊಳೋದು ಮತ್ತೆ ಒಬ್ಬೊಬ್ಬರನ್ನ ಕರೆದು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಆಮೇಲೆ ಅಧಿಕಾರಿಗಳಿಗೂ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಆವಾಗ ನಾವು ಯಾರು ಎತ್ತಂತ ವಿಚಾರಿಸಿದಾಗ ಯಾವುದೋ ಒಂದು ಖಾಸಗಿ ಪತ್ರಿಕೆಯ ಸಂಪಾದಕರು ಅಂತ ಹೇಳಿದ. ನಾವು ಅದ್ರ ಬಗ್ಗೆ ಹೆಚ್ಚಿನ ತನಿಖೆ ಮಾಡಿದಾಗ ಯಾವುದೋ ಆ ಥರ ಇಲ್ಲ ಅಂತ ಗೊತ್ತಾಯಿತು. ಆಮೇಲೆ ಬೇರೆ ತಮ್ಮ ಎಲ್ಲ ಪತ್ರಕರ್ತರ ಸಹಾಯಕರಿಂದನೇ ನಾವು ಎಲ್ಲ ಯಾವ ಪತ್ರಿಕೆನೂ ಅಥವಾ ಟಿ ವಿ ಮಾಧ್ಯಮದವರು ಅಂತ ಗೊತ್ತಾಯಿತು. ಆ ಹೆಚ್ಚಿನ ವಿಚಾರ ಮಾಡಿದಾಗ ಯಾರು ಫೋನಲ್ಲಿ ವಾಯ್ಸ್ ರೆಕಾರ್ಡಿಂಗ್ ಮಾಡ್ಕೊಳೋದು ಫೋಟೋ ಹೊಡ್ಕೊಳೋದು ಮೊದಲು ಗೊತ್ತಾಗಿದೆ. ಈಗ ಹೆಚ್ಚಿನ ಅವ್ರನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆಗೆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್. ಏನೂ ಇಲ್ಲ, ಐ ಡಿ ಕಾರ್ಡ್ ಇಲ್ಲ, ಏನೂ ಇಲ್ಲ. ಈಗ ಹೆಸರು ಮುರಳಿ ಅಂತ ಹೇಳಿದ್ರೆ ಅದು ನಿಜಾನೋ ಸುಳ್ಳು ನೋಡ್ಬೇಕು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುನೀಲ್. ಸುನೀಲ್, ಯಾರೀತ ಅಲ್ಲಿ ಬಂದು ಏನ್ ಮಾಡ್ತಾ ಇದೆ, ಆತನ ಹಿನ್ನೆಲೆ ಏನು? ಅಮರ್, ಈಗಾಗಲೇ ಅವನ ಉಪ್ಪಾರಪೇಟೆ ಪೊಲೀಸರು ಒಂದು ವಶಕ್ಕೆ ಪಡೆದಿರುವಂತರು. ಈಗ ಒಂದು ಪ್ರಾಥಮಿಕ ಒಂದು ವಿಚಾರಣೆ ವೇಳೆ ಅವನು ಮುರಳಿ ಅಂತ ಹೇಳಿದ್ರೆ, ನಾನು ಒಂದು ಖಾಸಗಿ ಪತ್ರಿಕೆ ಸಂಪಾದಕ ಅಂತ ಹೇಳಿ ಸುಮಾರು ಬೆಳಿಗ್ಗೆ ಎಂಟೂವರೆ ಸಮಯದಿಂದಲೂ ಇಲ್ಲಿವರೆಗೂ ಸಹ ಒಂದು ಅಲ್ಲಿದ್ದಂತೆ ಅಂಗನವಾಡಿ ಕಾರ್ಯಕರ್ತ ಮಹಿಳೆಯರೇನಂದ್ರೆ ಅವ್ರ ಜೊತೆ ಕಾರ್ಯಕರ್ತರ ಜೊತೆ ಒಂದು ಅಸಭ್ಯ ವರ್ತನೆ ಮತ್ತೆ ಅವ್ರನ್ನ ಒಂಟಿಯಾಗಿ ಕರೆದು ಫೋಟೋ ಕ್ಲಿಕ್ಸೋದು ಮತ್ತೆ ಅವ್ರ ಜೊತೆಯಿಂದ ವಿಳಾಸ ಫೋನ್ ನಂಬರ್ ಪಡಿತಾ ಇದ್ದ. ಆ ಮಾಹಿತಿಯನ್ನು ಕಲೆ ಹಾಕಿದ ಪೊಲೀಸರು ಅವನ್ನ ಹೋಗಿ ವಿಚಾರಿಸ್ತಾರೆ ಯಾರು ನಿಂತ ಹೇಳಿ. ಆ ಸಂದರ್ಭದಲ್ಲಿ ಪೊಲೀಸರ ಜೊತೆ ಅವನು ಮತ್ತೆ ಅವನು ಒಂದು ಮಾತಿನ ವಾಗ್ದಾಗ ಸ್ಟಾರ್ಟ್ ಮಾಡ್ತಾನೆ. ಆ ತಕ್ಷಣದಲ್ಲಿ ಅವನ ಪೊಲೀಸರು ಅವನ ಐ ಡಿ ಕಾರ್ಡ್ ಇದೆಯಾ ಅಂತ ಪ್ರಶ್ನೆ ಮಾಡಿದಾಗ ಇಲ್ಲ ಅಂತ ಒಪ್ಕೊಂತಾನೆ. ನಂತರದಲ್ಲಿ ನಾನು ಬೇರೆ ಬೇರೆ ಹೆಸರುಗಳನ್ನ ಹೇಳ್ತಾ ಹೋಗ್ತೇನೆ, ನಾನು ಆ ಪತ್ರಿಕೆ ಈ ಪತ್ರಿಕೆ ಅಂತ ಕೆಲವು ಪತ್ರಿಕೆಗಳ ಹೆಸರು ಹೇಳ್ತಾರೆ, ಖಾಸಗಿ ಪತ್ರಿಕೆಗಳ ಹೆಸರು ಹೇಳ್ತಾನೆ. ನಂತರದಲ್ಲಿ ಪೊಲೀಸರು ಅವನ ವಿಚಾರಣೆ ಒಳಪಡಿಸಿದ ಸಂದರ್ಭದಲ್ಲಿ ಅವ್ನು ಯಾವುದೇ ರೀತಿಯಾದ ಪತ್ರಿಕೆಯಲ್ಲಿ ಪತ್ರಿಕೆ ಅವನ ಆಗಿರಲ್ಲ ಮತ್ತು ಪತ್ರಕರ್ತನ ಸಹ ಆಗಿರಲ್ಲ ಅಂತ ಈಗಾಗಲೇ ಒಂದು ಪೊಲೀಸರ ಮುಂದಿನ ಮಾಹಿತಿ ಲಭ್ಯವಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಏನು ಸ್ಥಳದಲ್ಲೇ ಇದ್ದಂತ ಏನು ಡಿ ಸಿ ಅನುಶೇತ ಇದ್ದ ತಕ್ಷಣ ಅವನ ವಶಕ್ಕೆ ಪಡೆದು ಈಗಾಗಲೇ ಏನು ಅಸಭ್ಯ ವರ್ತನೆ ಒಂದು ಪ್ರಕರಣದಲ್ಲಿ ಈಗಾಗಲೇ ಏನು ಬಿಟ್ ಮಾಡ್ತೀವಿ ಅಂತ ಹೇಳಿರುವಂತದ್ದು. ಅವನು ಅದೇ ರೀತಿಯಾದ ಒಂದು ವರ್ತನೆ ಸಹ ಮಾಡ್ತಾ ಇದ್ದ. ಎಲ್ಲರನ್ನು ಸೈನಿಕರ್ದು ಮಹಿಳೆಯರು ಒಂಟಿ ಒಂಟಿಯಾಗಿ ಕರೆದು ಅಷ್ಟು ಜನ ಏನು ಸುಮಾರು ಒಂದು ಮೊನ್ನೆಯಿಂದಲೂ ಒಂದು ಪ್ರತಿಭಟನೆ ಮಹಿಳೆಯರು ಪ್ರತಿಭಟನೆ ಮಾಡ್ತಾ ಇದ್ರೆ ಆ ಹಿನ್ನೆಲೆಯಲ್ಲಿ ಇವತ್ತು ಸುಮಾರು ಬೆಳಗ್ಗೆ 8:00 ಪ್ರತಿಯೊಬ್ಬ ಒಬ್ಬೊಬ್ಬರನ್ನ ಒಂಟಿ ಒಂಟಿಯಾಗಿ ಕರೆದು ಫೋಟೋ ತೆಗೆಯೋದು ಮತ್ತೆ ಅವ್ರನ್ನ ವಿಳಾಸ ಪಡಿದ್ದ. ಆ ಮಾಹಿತಿ ನಂತರ ಈಗಾಗಲೇ ಒಂದು ವಶಕ್ಕೆ ಪಡೆದು ಒಂದು ವಿಚಾರಣೆ ನಡೆಸ್ತಾರಂತ ಅಮರ್. ಧನ್ಯವಾದ ಸುನೀಲ್.